ರ್ಯಾರಿ ವಸತಿ ಶಾಲೆ ಹಾಗೂ ಹಾಸ್ಟೆಲ್ಗಳಿಗೆ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷೆ ಸರಸ್ವತಮ್ಮ ನಾರಾಯಣಗೌಡ ಅವರು ದಿಢೀರ್ ಭೇಟಿ ನೀಡಿ ವಸತಿ ನಿಲಯಗಳಲ್ಲಿ ಅಸ್ವಚ್ಛತೆ ಬಗ್ಗೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತಿಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಇದೇ ಮೊದಲ ಬಾರಿಗೆ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಸರಸ್ವತಮ್ಮ ನಾರಾಯಣಗೌಡ ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರು ಆದರ್ಶ ವಸತಿ ನಿಲಯ, ಮಸ್ತೇನಹಳ್ಳಿ ಮೊರಾರ್ಜಿ ವಸತಿ ನಿಲಯ ಹಾಗೂ ಚಿಂತಾಮಣಿ ನಗರದ ಹಲವು ಆಶ್ರಯಗಳಿಗೆ ದಿಢೀರ್ ಭೇಟಿ ನೀಡಿ ವಸತಿ ನಿಲಯಗಳಲ್ಲಿನ ಅವ್ಯವಸ್ಥೆ ಹಾಗೂ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಕಂಡು ನಿಲಯ ಪಾಲಕರು ಹಾಗೂ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತಲ್ಲದೆ ಅದಕ್ಕೆ ಒಳ್ಳೆ 100% ರಿಸಲ್ಟ್ಸ್ ಕೊಡೋಣ. ಲಾಸ್ಟ್ ಟೈಮು 100% ಬಂದಿತ್ತಲ್ಲ, ಫಸ್ಟ್ ಪ್ಲೇಸಲ್ಲಿತ್ತು, ಈ ಸಲನೂ ಬರಲಿ ಅಂತ ಸ್ವಲ್ಪ ವಿಸಿಟ್ ಮಾಡ್ತಾ ಇದ್ವಿ ಎಲ್ಲ ಸ್ಕೂಲಲ್ಲೂ. ಸ್ವಲ್ಪ ಮೂಲಭೂತ ಸೌಕರ್ಯಗಳಿರ್ತಾವೆಲ್ಲ ಪರಿಶೀಲನೆ ಮಾಡೋಕ್ಕೆ ಬರೀನಿ, ಕೊರತೆ ಇರುತ್ತಲ್ಲ ಮೂಲಭೂತ ಸೌಕರ್ಯಗಳು, ಅದಕ್ಕೆ ಕೊರತೆ ಇರೋದರಿಂದ ಮಕ್ಕಳ ಕಲಿಕೆ ಬಗ್ಗೆ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಅಂತ ಬಂದಿದ್ದೀನಿ. ಪರ್ಸೋ ಕುತ್ಕೊಂಡಿಗೆ ಮಾತಾಡಿ ಮತ್ತೆ ನಮ್ಮ ಸಿ ಇಒರಿಗೆ ಒಂದು ಲೆಟ್ರ್ ಕೊಡೋಣ, ಆಮೇಲೆ ಅದ್ರ ಬಗ್ಗೆ ವಹಿಸ್ತೀವಿ ಸರ್. ವಸತಿ ಶಾಲೆಗಳಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿ ಕೋವಿಡ್ 2ನೇ ಅಲೆ ಆರಂಭವಾಗುತ್ತಿದ್ದು ವಿದ್ಯಾರ್ಥಿಗಳು ಮಾಸ್ಕ್, ಸ್ಯಾನಿಟೈಸರ್ ಹಾಗೂ ಸಾಮಾಜಿಕ ಅಂತರವನ್ನು ಕಾಪಾಡಿಕೊಂಡು ಕೋವಿಡ್ ಮಾರ್ಗಸೂಚಿಗಳನ್ನು ಪಾಲಿಸಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶಿವಣ್ಣ, ಪವಿತ್ರ ಚಂದ್ರಶೇಖರ್, ವಸತಿ ನಿಲಯಗಳ ಮೇಲಾಧಿಕಾರಿ ಜಯರಾಮರೆಡ್ಡಿ, ಸಿಇಒ ರಾಜಣ್ಣ ಸೇರಿದಂತೆ ಮತ್ತಿತರರು ಇದ್ದರು.